ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಎಲ್ರಿಗೂ ಇವತ್ತಿನ ಅನ್ನ ಬಗ್ಗೆ ಯೋಜನೆ ಬಿಗ್ ಶಾಕ್ ಅಪ್ಡೇಟ್ಗೆ ಸ್ವಾಗತ. ಡೀಟೇಲಾಗಿ ಮಾಹಿತಿಯನ್ನು ಕೊಡ್ತೀವಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಮಾತ್ರ ಲೈಕ್ನ ಮಾಡಿ. ಇಲ್ಲಿ ರಾಜ್ಯ ಸರ್ಕಾರ ಹೊಸದಾಗಿ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನವನ್ನು ಕೂಡ ಕೈಗೊಂಡಿದ್ದಾರೆ. ಏನಂದರೆ, ಈ ಹಿಂದೆ ಹೇಗೆ ಮುಂದುವರಿತಾ ಇದೆ ಅದೇ ರೀತಿಯಲ್ಲಿ ನಿಮಗೆ ಮುಂದುವರಿತಾಗ್ತದೆ. ಅನ್ನಭಾಗ್ಯ ಅಕ್ಕಿ ಬದಲಿಗೆ ನಿಮಗೆ DBT ಮುಂದುವರಿಕೆ, ಮೀನ್ಸ್ ನಿಮಗೆ ಈ ಹಿಂದೆ ಅನ್ನಭಾಗ್ಯದ ಅಕ್ಕಿ ಬದಲು ನಿಮಗೆ ಅದೇ 5 KG ಅಕ್ಕಿದು ಅಮೌಂಟನ್ನು ಕೂಡ ಕೊಡ್ತಾಯಿದ್ರು, ಅದೇ ರೀತಿ ಇದನ್ನು ಮುಂದುವರಿಸ್ತೀವಿ ಅಂತೇಳಿ ತೀರ್ಮಾನ ಕೂಡ ಕೈಗೊಂಡಿದ್ದಾರೆ. ಬಟ್ ಎಲ್ಲೆಲ್ಲಿ ಬರಗಾಲ ಇದೆ ಅಲ್ಲಿ ನಾವು ಕೊಡ್ತೀವಿ ಅಕ್ಕಿನ ಅಂತೇಳಿ ಅನೌನ್ಸ್ಮೆಂಟ್ ಕೂಡ ಮಾಡಿದರು. ಬಟ್ ಈ ರೀತಿ ನಿರ್ಧಾರ ಕೂಡ ತಗೊಂಡಿದ್ದಾರೆ. ಇದು ಒಮ್ಮತದ ನಿರ್ಧಾರ ಆಗಿರುತ್ತೆ. ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ಕೂಡ ಕೈಗೊಂಡಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ತಲಾ 5 KG ಅಕ್ಕಿ ಜನತೆಗೆ ಹೆಚ್ಚುವರಿ 5 KG ಅಕ್ಕಿ ನೀಡುವ ಬದಲು ನಗದು ಪಾವತಿಸುವ ಹಾಲಿ ವ್ಯವಸ್ಥೆಯನ್ನೇ ಮುಂದುವರಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿರೋ ಪ್ರಕಾರ 10 KG ಅಕ್ಕಿ ಅಂತ ಹೇಳಿದರು, 5 KG ಅಕ್ಕಿನ ಕೊಡ್ತಾ ಇದ್ದಾರೆ. ಇನ್ನು 5 KG ಅಕ್ಕಿ ಇಲ್ಲ, ಆ ಕಾರಣಕ್ಕಾಗಿ ಅಮೌಂಟನ್ನು ಕೂಡ ಕೊಡ್ತಾಯಿದ್ರು, ಅದನ್ನು ನಾವು ಮುಂದುವರಿಸ್ತಾ ಹೋಗ್ತಾಯಿದ್ದೀವಿ ಅಂತೇಳಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸಂಕಷ್ಟದಲ್ಲಿದೆ, ಅಮೌಂಟ್ ಕೂಡ ಇಲ್ಲ, ಸಮಸ್ಯೆ ಆಗಿದೆ, ಆ ರೀತಿ ಕೊಟ್ಟಿದ್ದಾರೆ. ಅದೇ ರೀತಿ ಲೈಂಗಿಕ ಅಲ್ಪಸಂಖ್ಯಾತರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಕೂಡ ನೀಡ್ತೀವಿ ಅಂತೇಳಿ ಒಪ್ಪಿಗೆಯನ್ನು ಕೂಡ ತೀರ್ಮಾನ ಕೂಡ ಮಾಡ್ಕೊಂಡಿದ್ದಾರೆ. ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ. ಸಾಕಷ್ಟು ನಿರ್ಧಾರಗಳು ಕೂಡ ಕೈಗೊಂಡಿದ್ದಾರೆ. ಅಲ್ಲಿ ಇಲ್ಲಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಯಾವೆಲ್ಲ ಪ್ರಮುಖ ನಿರ್ಧಾರಗಳು ಕೂಡ ಕೈಗೊಂಡಿದ್ದೀವಿ ಅಂತ, ಅದನ್ನು ನೀವು ಬೇಕಾದರೆ ನೋಡ್ಕೋಬೋದಾಗುತ್ತೆ. ಇಲ್ಲಿ ಏನಂದರೆ, ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ಇದೆ, ಆಗ ಎಲ್ಲ ರೀತಿ ಮಾಹಿತಿಗಳನ್ನು CMಗೆ ನೀಡ್ತಾರೆ, ಏನೆಲ್ಲ ಬೆಳವಣಿಗೆ ಆಗಿದ್ದೀವಿ ಅಂತ. December 22ರವರೆಗೆ ನಿಮಗೆ ಸುವರ್ಣಸೌಧ ಬೆಳಗಾವಿಯಲ್ಲಿ ನಿಮಗೆ ಅಧಿವೇಶನ ಕೂಡ ನಡೀತದೆ ಅಂತ ಹೇಳಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಇದನ್ನು ನೀವು ತಿಳ್ಕೊಳ್ಳಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಎಲ್ರಿಗೂ ಟಿಲ್ ಎಂಡ್.